ನಮಸ್ಕಾರ ವೀಕ್ಷಕರೇ, ನೈರುತ್ಯ ಟಿವಿಗೆ ಸ್ವಾಗತ. ನಾನು ಭಾಗ್ಯ ನೆಲ್ಲಿಕಳ್ಯ. ನೈರುತ್ಯ ಆರ್ಟ್ ಮೀಡಿಯಾ ಹಮ್ಮಿಕೊಂಡಿದ್ದ ನೈಟಿಂಗೇಲ್ ಆಫ್ ಅರಸೀಕೆರೆಯಲ್ಲಿ ಎಲೆಮರೆಯ ಕಾಯಿಯಂತಿದ್ದ ಅನೇಕ ಗಾಯಕ ಗಾಯಕಿಯರಿಗೆ ಉತ್ತಮ ವೇದಿಕೆಯನ್ನ ಕಲ್ಪಿಸಿಕೊಡಲಾಗಿತ್ತು. ಈ ಮರಿಕೋಗಿಲೆಗಳ ಕಂಠಸಿರಿಯಲ್ಲಿ ಚಲನಚಿತ್ರ ಗೀತೆಗಳನ್ನ ನೀವು ಒಮ್ಮೆ ಕೇಳಿ ಬನ್ನಿ. ಬೆಳಕುಂಟು ತೋರಿಸಿ ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಹೋ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗೋ ಅಂತದು. ಉಳಿಬೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ದಿನ ನೋವ ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಹೋ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀನು ಕುಗ್ಗಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೀ ಪಯಣ ನಗುತ್ತ ಸಾಗುವಗಲಿರುಳು. ಏನೇ ಬರಲಿ ಬಾಳಿನಲಿ ದೇಯ ಒಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು. ಅವಮಾನ ಎಲ್ಲರಿಗುಂಟು ಈ ಲೋಕದ ಸೃಷ್ಟಿಯಲ್ಲಿ, ನಾವೆಲ್ಲರೂ ಎಂದು ಒಂದೇ ಆ ದೇವರ ದೃಷ್ಟಿಯಲ್ಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿಮ್ಮ ಆತ್ಮಬಲ ನಿಮ್ಮ ಜೊತೆ ಇರಲು ಆಕಾಶವೇ ಅಂಗೈಲಿ. ಮನವೇ ಹೋ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുളിന്റെ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಹೋ ಮನವೇ ನೀ ಅಳುಕದಿರೋ, ಮಳೆಯೋ ಬರಸಿದಿಲೋ ನೀ ನಡೆಯುತ್ತಿರು.
ಇದು ಸ್ವಲ್ಪ ಕಾನ್ಫಿಡೆಂಟ್ ಆಗಿತ್ತು ಅನ್ಕೋತೀನಿ. ಥ್ಯಾಂಕ್ ಯು. ಆ್ಯಂಡ್ ಕೋರಸ್ ಸೂಪರ್ ಆಗಿತ್ತು. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ನಾನಯ್ಯ ಗೊಂಬೆ ನಾನಯ್ಯ. ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಹಗಲೆಲ್ಲ ನೆನಸಿ, ಇರುಳೆಲ್ಲ ಬಯಸಿ, ಬಳಲಿದೆಯೋ ಜೀವ, ಕೇಳನ್ನ ಚೆಲುವ. ಹಗಲೆಲ್ಲ ನೆನಸಿ, ಇರುಳೆಲ್ಲ ಬಯಸಿ, ಬಳಲಿದೆಯೋ ಜೀವ, ಕೇಳನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ನಾನಯ್ಯ ಗೊಂಬೆ ನಾನಯ್ಯ. ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ನನ್ನೆದೆಯ ನಿನ್ನ ಸೆರೆಮನೆಯು ತನ್ನ, ಅದರಿಂದ ಎಂದು ಬಿಡುಗಡೆಯು ಸಿಗದು. ನನ್ನೆದೆಯ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆಯು ಸಿಗದು. ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ಸತಿಯಾಗಿ ನಿನ್ನ ಜೊತೆಯಲ್ಲೇ ಬರುವೆ. ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ನಾನಯ್ಯ ಗೊಂಬೆ ನಾನಯ್ಯ. ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಓ ಓ ಓ ಓ ಓ ಓ
ಹೋಗಿ ಬಾ ಈ ಓಲೆಯ ಅವನಿಗೆ ನೀಡಿ ಬಾ ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಮುಂದಿದೆ ಮೇಘವೇ ಹೋಗಿ ಬಾ ಈ ಓಲೆಯ ಅವಳಿಗೆ ನೀಡಿ ಬಾ ಕೋಕಿಲ ಬಾಣಗಳ ಓಲೆಯಲ್ಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ ಕೋಕಿಲ ಬಾಣಗಳ ಓಲೆಯಲ್ಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ ಓದೋ ಓಲೆಯೆಲ್ಲ ಬರೆದುಕೋ ನನ್ನ ಜೀವ ನಿನದೇ ಎಂದುಕೋ ನಿನ್ನ ಮನದ ಮನೆಗೆ ತಂದುಕೋ ಈ ಕಂಗಳ ಬಾಗಿಲ ಬಾಗಿಲುವೆ ಬಂದು ನೀ ಸೇರಿಕೋ ಮೇಘವೇ ಬಂದರೆ ಸಂಧಾನದ ಪಾತ್ರಕ್ಕೆ ಕೋಗಿಲೆ ಬೆಳ್ಕೋಗಿಲೆ ತಂಪೆಲರೆ ತಳಿರೆ ಹಗಲೇ ಹಗಲಿರುಳೆ ನಿಮ್ಮೆದುರು ನಾವೊಬ್ಬಳೆ ವನವೇ ಗಾನವೇ ಹೂವನವೇ ಹಸಿರೇ ಕಿರಿಯೇ ನೀಚರಿಯೇ ನಮ್ಮೊಳಗೆ ನಿಂಬುತ್ತಿರೆ ಈ ಒಲವಿನ ಕಣ್ಣಲ್ಲಿ ಸರ್ವವೂ ಸುಂದರ ಇಲ್ಲಿ ಬಾನು ಭೂಮಿಗಿಲ್ಲ ಅಂತರ ನಾನು ನೀನು ಇಲ್ಲ ನಮ್ಮಲ್ಲಿ ಒಂದೇ ಜೀವ ಜೋಡಿ ಒಡಲಲ್ಲಿ ಈ ಕಂಗಳ ಮೇಘವೇ ಮೇಘವೇ ಹೋಗಿ ಬಾ ಅವನಿಗೆ ನಿಜವಾಗ್ಲೂ ಈ ಸಾಂಗ್ ತುಂಬ ಕಷ್ಟ. ಪ್ರೆಸೆಂಟೇಷನ್ ಅಂದರೆ ಒಂದು 5 ನಿಮಿಷದಲ್ಲಿ ಶ್ರುತಿ ತಪ್ಪದೆ ತಾಳ ತಪ್ಪದೆ ಹಾಡೋದು ತುಂಬ ಕಷ್ಟ. ತುಂಬ ಖುಷಿ ಆಗ್ತಿದೆ. ಆಮೇಲೆ ಈ ಸಾಂಗು ಕೊಟ್ಟಿರೋ ಅರುಣ್ ಕೂಡ ತುಂಬ ಯೋಚನೆ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಒಬ್ಬ ಪ್ರೊಫೆಷನಲ್ ಸಿಂಗರ್ ಕೂಡ ರೆಕಾರ್ಡಿಂಗ್ ರೂಮಲ್ಲಿ ಒಂದು 15-20 ಟೇಕ್ ತೊಗೊಂಡಿರ್ತಾರೆ. 15-20 ನಿಜವಾಗ್ಲೂ ಒಬ್ಬ ಪ್ರೊಫೆಷನಲ್ ಸಿಂಗರ್ ಯಾರೇ ಆಗಿಬಿಡೋದು. ಈಗ ಯಾರು ವಿಜಯ್ ಪ್ರಕಾಶ್ ಆಗಲಿ, SPB ಆಗಲಿ, ಎಲ್ಲರೂ ಒಂದೇ ಟೇಕಿಗೆ ಹಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಈ 5 ನಿಮಿಷದಲ್ಲಿ ಇಷ್ಟು ಕ್ಲೀನಾಗಿ ಪರ್ಫಾರ್ಮೆನ್ಸ್ ಕೊಡ್ತೀರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿಮಗೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಮಂಗಳದಾಯಿ ಸುದಿನ ಮಧುರವಾದ
ಅತಿಯಾಗಿ ಏನೂ ಹೇಳೋಗಿಲ್ಲ, ಯಾಕಂದರೆ ತುಂಬ ಕಷ್ಟ ಈ ಹಾಡು. ಕೇಳೋದಕ್ಕೆ ತುಂಬ ಈಸಿ ಅನಿಸುತ್ತೆ, ಬಟ್ ಹಾಡೋದಕ್ಕೆ ತುಂಬಾ ಕಷ್ಟ. ಸೊ ಏನು ಹಾಡಬೇಕು ಅದನ್ನು ಕರೆಕ್ಟಾಗಿ ಹಾಡಿದ್ಯಾ.